ಮಣಿಪುರದಲ್ಲಿ ನಡೆಯುತ್ತಿರುವಂತಹ ಹಿಂಸಾಚಾರಕ್ಕೆ, ಮಣಿಪುರದಲ್ಲಿ ನಡೆಯುತ್ತಿರುವಂತಹ ಅತ್ಯಾಚಾರಕ್ಕೆ, ಮಣಿಪುರದಲ್ಲಿ ನಡೆಯುತ್ತಿರುವಂತಹ ಅತ್ಯಾಚಾರಕ್ಕೆ, ಮಣಿಪುರದಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯಕ್ಕೆ, ಮಣಿಪುರದಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯಕ್ಕೆ आज मैं मन की बात करने वाले मोदी जी के बारे में उनको भी मैं अपनी मन की बात सुनाना चाहता हूँ, क्योंकि देश में तो ऐसे हो रहा है जो वो लोग आंसू बहाकर अपने दुखों को अज़हर कर रहे हैं। इसीलिए मैं क्या उनके बारे में अपनी मन की बात लिखा हूँ। तो ऐसे है, उठो मोदी जी कब तक सोते रहोगे, उठो मोदी जी कब तक सोते रहोगे, आप तो देश के प्रधानमंत्री हो, आप तो देश के प्रधानमंत्री हो। जागो मोदी जी, मणिपुर जलकर राख हो रहा है, जागो मोदी जी, मणिपुर जलकर राख हो रहा है। आंखें होते हुए भी अंधे हैं, कान होते हुए बहरे हैं, मुंह होते हुए भी गूंगे हैं। देखो सुनो बोलो, मणिपुर के बहन माँ के बारे में बोलो। दिखाओ अपनी 56 इंच की छाती, रक्षा करो चौकीदार के रूप में। केवल नारा लगाने से आप चौकीदार नहीं बन सकते, नारा लगाने से आप चौकीदार नहीं बन सकते। बेटी बचाओ नारा का मतलब क्या है, बेटी बचाओ नारा मतलब का क्या है। मणिपुर की माँ बहनों की नंगा करना, उन पर सामूहिक बलात्कार करना, बीच सड़क पर नंगा करके गोली मारना, यही बेटी रक्षा है। होश में आओ मोदी जी, होश में आओ, मणिपुर की माँ बहनों की रक्षा करो, नहीं तो छोड़ दो कुर्सी, छोड़ दो विदेश जाना, छोड़ दो चुनावी रैली करना। एक बार मणिपुर भी जाकर देखो मोदी जी, वहाँ पर क्या हालत है। आपके जाने से वहाँ का माहौल बदल जाएगा, आपके जाने से वहाँ का माहौल बदल जाएगा। दिखा दो अपनी 56 इंच की छाती, दिखा दो अपनी 56 इंच की छाती का ताकत, नहीं तो लोग कहेंगे कमज़ोर देश का प्रधानमंत्री, नहीं तो लोग कहेंगे कमज़ोर देश का प्रधानमंत्री। आप तो झोली लेकर चलेंगे, आप तो झोली लेकर चलेंगे, लेकिन मणिपुर की माँ बहनों का क्या होगा। आप तो झोली लेकर चलेंगे, मणिपुर के माँ बहनों का क्या होगा। मोदी जी सुनो मोदी जी, डरो मत, डरो मत, कायर से हम आपके साथ हैं। खोल दो मणिपुर में मोहब्बत की दुकान, खोल दो मणिपुर में मोहब्बत की दुकान। लोग कहेंगे वाह मोदी जी, लोग कहेंगे वाह मोदी जी, नहीं तो कहेंगे देश के प्रधानमंत्री कायर है, नहीं तो लोग कहेंगे देश के प्रधानमंत्री कायर है, डरपोक है। जागो मोदी जी, जागो, मणिपुर में भी जाओ, देखो वहाँ के हालत, देख के अपना आंसू बहाओ, वहाँ के हल कर दो मोदी जी, यही मेरी प्रार्थना है मोदी जी से। आगे आगे बढ़ने वाला मनुष्य कभी किसी का बुरा नहीं करता, आगे बढ़ने वाले मनुष्य कभी किसी का बुरा नहीं करते, और जो नुकसान करते हैं वो कभी आगे नहीं बढ़ते, जो नुकसान करते हैं वो कभी आगे नहीं बढ़ते। सर आपका नाम? सलमान दिवाकर। आज हम यहाँ पर मणिपुर में जो अत्याचार हुआ है उसके लिए प्रोटेस्ट करने यहाँ पे आए हैं। मैं बहुत गर्व से कहती हूँ कि मैं भारतीय हूँ। आई एम प्राउड ऑफ इंडिया एंड आई एम प्राउड टू बी एन इंडियन। लेकिन आज जो अत्याचार हो रहा है वो देखने के बाद लगता है कि ये प्राउड होने में कुछ मतलब ही नहीं है, क्योंकि अनेकता में एकता भारत का विशेष गुण है। ये धर्म जाति ये लेके ये भारत को तोड़ देने का काम जो हो रहा है वो देख के हमको बहुत दुख लगता है। लेकिन जो हम हिंसाचार हुआ है जहाँ मणिपुर में जो महिलाओं के साथ हुआ है, बलात्कार किया गया है, नंगा कर दिया है और नंगा करके उनको परेड किया है। अगर हमारे बेटे हमारा बहन हुआ तो हमको कैसा लगेगा, ये कोई नहीं सोचेगा। और जब ये हो रहा है 80 डेज से वहाँ हो रहा है, लेकिन सरकार ने कुछ क्रम नहीं लिया है। गवर्नमेंट हैज़ नॉट टेकन एनी एक्शन। अगर
गवर्नमेंट एक्शन नहीं लिए तो उनके लिए प्रोटेक्शन कौन देंगे, उनका रक्षा कौन करेंगे। इसलिए हम यहाँ पे ये प्रोटेस्ट करने आए कि वो लोगों को न्याय मिलना है, जो लोग ये अत्याचार किए हैं उनको शिक्षा देना ही है। यू हैव टू पनिश देम, इट्स द ड्यूटी ऑफ द गवर्नमेंट। एक सरकार का ये कर्तव्य है। अगर सरकार बहरा हुआ है और अंधा हुआ है तो वो लोग क्या करेंगे, वो लोग वापस आना चाहिए और उनका हक मिलना चाहिए और वहाँ पे आके वो बस जाना चाहिए और उनका जीवन में फिर से वो शांति से रहने का उनको सरकार सब क्रम लेना है, यही मैं कहना चाहती हूँ। आपका नाम? संतोष सोलोमन। ಇಡೀ ದೇಶದಲ್ಲಿ ಆಗ್ತಿರುವಂತಹ ಪ್ರತಿಭಟನೆ ಅದಕ್ಕೆ ತಕ್ಕದಾದ ರೀತಿಯಲ್ಲಿ ಗುಲ್ಬರ್ಗದಲ್ಲಿ ಜನರ ಮನಸ್ಸಿನಾಳದಲ್ಲಿರುವಂತಹ ಕಿಚ್ಚು ಯಾವ ವಿಷಯದಲ್ಲಿ ಮಣಿಪುರದಲ್ಲಿ ನಡೆಯುವಂತಹ ಹಿಂಸೆ, ಮಾನವ ಹಕ್ಕುಗಳ ಉಲ್ಲಂಘನೆ, ಈ ಎರಡು ವಿಷಯಗಳನ್ನು ಮುಂದಿಟ್ಟುಕೊಂಡು ಇಡೀ ನಮ್ಮ ದೇಶದಲ್ಲಿ ಏನು ನಡೀತಾ ಇದೆಯೋ ಆ ಪ್ರತಿಭಟನೆ ಅದಕ್ಕೆ ತಕ್ಕದಾದ ರೀತಿಯಲ್ಲಿ ಕಲಬುರಗಿಯಲ್ಲೂ ಕೂಡ ಇವತ್ತು ನಾವು ಈ ಪ್ರತಿಭಟನಾ ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೇವೆ. ಪ್ರಿಯರೇ, ಈ ಪ್ರತಿಭಟನಾ ರ್ಯಾಲಿ ವಿಶೇಷವಾಗಿ ಮಣಿಪುರದಲ್ಲಿ ಶಾಂತಿಯ ಆ ರಾಜ್ಯವಾಗಿದ್ದ ಮಣಿಪುರ ಇವತ್ತು ಅಶಾಂತಿಯ ರಾಜ್ಯ ಹೇಗಾಯಿತು, ಅಲ್ಲಿ ಅಶಾಂತಿ ಉಂಟು ಮಾಡಿದವರು ಎರಡು ಬುಡಕಟ್ಟು ಜನಾಂಗದವರು ಪರಸ್ಪರ ಪ್ರೀತಿಯಿಂದ ಜೀವಿಸ್ತಿದ್ದಂತಹ ರಾಜ್ಯ, ಅಲ್ಲಿ ಅವರು ವೈರತ್ವವನ್ನು ಕಟ್ಟಿಕೊಂಡು ಅಶಾಂತಿ ಮಾಡ್ಕೊಳ್ತಾ ಒಬ್ಬರ ಜೀವ ತೆಗಿಲಿಕ್ಕೆ ಅವರು ಆರಂಭ ಮಾಡಿದ್ದು ಯಾಕೆ, ಹೇಗೆ? ಒಂದೇ ವೇಳೆ ಅಂತಹ ಕಲಹಗಳು ಆರಂಭ ಆಗಿದ್ದೆ ಆದರೆ ಅದನ್ನು ಸರ್ಕಾರ ಯಾಕೆ ತಡೆಗಟ್ಟಲಿಕ್ಕಾಗಿಲ್ಲ? ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರ ಎಲ್ಲಿಗೆ ಸೋತೋಯ್ತು? ಹಾಗಾದರೆ ಈ ಅಶಾಂತಿ ಅಲ್ಲಿ 80 ದಿನಗಳಿಂದ ನಡೀತಾ ಇದೆ. ಅಲ್ಲಿ ನಡೆಯುತ್ತಿರುವಂಥ ಹಿಂಸೆ ಮನುಷ್ಯರ ಜೀವವನ್ನು ತೆಗೆಯುವಂಥದ್ದು, ಅತ್ಯಾಚಾರವನ್ನು ಮಾಡ್ತಿರುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಇದು ನಡೀತಾ ಇರುವಾಗಲೂ ಕೂಡ ಯಾಕೆ ಎಲ್ಲರೂ ಇದನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನಿಸ್ತಿಲ್ಲ? ವಿಶೇಷವಾಗಿ ಸರ್ಕಾರ ರಕ್ಷಣೆ ಯಾಕೆ ನೀಡ್ತಾ ಇಲ್ಲ? ಮಣಿಪುರ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರ ಇದನ್ನು ಯಾಕೆ ತಡೀತಿಲ್ಲ? ನಮ್ಮ ದೇಶದಲ್ಲೇ ನಡೆಯುವಂಥ ಇಂಥ ಅಶಾಂತಿಯ ಒಂದು ವಾತಾವರಣ ನಿಲ್ಲಿಸಲಿಕ್ಕೆ ಸರ್ಕಾರ ಅಸಾಧ್ಯವಾಯಿತಾ? ಅಲ್ಲಿದ್ದ ಜನರಿಗೆ ಯಾಕೆ ಆ ಹಕ್ಕುಗಳು ಸಿಕ್ಕಿಲ್ಲ? ಪ್ರಿಯರೇ, ಆದ್ದರಿಂದ ಈ ಬೃಹತ್ ಪ್ರತಿಭಟನೆಯ ರ್ಯಾಲಿ ಇವತ್ತು ನಮ್ಮ ಕಡೆಯಿಂದ ವಿಶೇಷವಾಗಿ ಹಕ್ಕುಗಳ ಉಲ್ಲಂಘನೆ ಆಗ್ತಿರೋದು ಹಾಗೂ ಅಶಾಂತಿಯ ಕಿಚ್ಚನ್ನು ಒಂದು ರಾಜ್ಯದಿಂದ ಆರಂಭಿಸಿ ಏನು ಇಡೀ ದೇಶಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ, ಇಂಥದ್ದು ಆಗಬಾರ್ದು. ಆದ್ದರಿಂದ ಮಾನವ ಹಕ್ಕುಗಳ ಉಲ್ಲಂಘನೆ ಎಂದಿಗೂ ಆಗಬಾರ್ದು. ಪ್ರತಿಯೊಬ್ಬ ಮನುಷ್ಯನ ಹಕ್ಕುಗಳನ್ನು ಗೌರವಿಸೋ ದೇಶ ಮತ್ತು ಅಂಥ ಸಂವಿಧಾನವುಳ್ಳಂತಹ ದೇಶ ನಮ್ಮದು. ಆ ಸಂವಿಧಾನಕ್ಕೆ ತಕ್ಕದಾದ ರೀತಿಯಲ್ಲಿ ಗೌರವ ಕೊಟ್ಟುಕೊಂಡು ಆ ತಕ್ಕದಾದ ರೀತಿಯಲ್ಲಿ ಆ ಸಂವಿಧಾನಕ್ಕೆ ಗೌರವ ತರುವ ರೀತಿಯಲ್ಲಿ ಪ್ರತಿಯೊಬ್ಬರು ಪ್ರಯತ್ನ ಮಾಡಲಿಕ್ಕಿದೆ. ಅಶಾಂತಿಯಲ್ಲಿ ನಡೀತಾ ಇದೆ, ಅಲ್ಲಿಯ ಹಿಂಸೆಯ ಕೃತ್ಯಗಳು ನಡೀತಾ ಇವೆ, ಮಹಿಳೆಯ ಮೇಲೆ ಅತ್ಯಾಚಾರ ನಡೀತಾ ಇವೆ. ಇವೆಲ್ಲವೂ ಕೂಡ ನಿಲ್ಲಿಸುವ ರೀತಿಯಲ್ಲಿ ಅಲ್ಲಿಯ ರಾಜ್ಯ ಸರ್ಕಾರ, BJPಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿಶೇಷವಾಗಿ ತಕ್ಷಣವೇ ಇದಕ್ಕೆ ತಕ್ಕದಾದ ಕ್ರಮವನ್ನು ಕೈಗೊಳ್ಳಬೇಕು, ತಕ್ಕದಾದ ಸೈನ್ಯವನ್ನು ನಿಯೋಜಿಸಬೇಕು. ಸಾಧ್ಯವಾದಲ್ಲಿ ರಾಷ್ಟ್ರಪತಿ ಅಲ್ಲಿ ಅಧಿಕಾರವನ್ನು ಆಳ್ವಿಕೆಯನ್ನು ಅಲ್ಲಿ ಅದ್ರ ಮೇಲೆ ಹೇರಬೇಕು ಮತ್ತು ಶಾಂತಿಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನಿಸಬೇಕು. ಶಾಂತಿಯ ರಾಜ್ಯವಾಗಿದ್ದಂತಹ ಆ ಮಣಿಪುರದಿಂದ ಶಾಂತಿ ನಮ್ಮ ದೇಶದಲ್ಲಿ ಸದಾ ಸಾಧ್ಯ ಅನ್ನೋದನ್ನು ತೋರಿಸ್ಕೊಡ್ಬೇಕು. ಇದೇ ನಮ್ಮ ಮನವಿಯಾಗಿದೆ. ಇದರಲ್ಲಿ ವಿಶೇಷವಾಗಿ ಪ್ರಿಯರೇ, ಎಲ್ಲ ಸಮಾನ ಮನಸ್ಕ ಜನರು, ಕ್ರೈಸ್ತ ಸಂಸ್ಥೆಗಳು, ಇತರ ಧರ್ಮದ ಸಂಸ್ಥೆಗಳು, ಪ್ರಗತಿಪರ ಚಿಂತಕರು, ಸಮಾನ ಮನಸ್ಕ ಸಂಸ್ಥೆಗಳು ಎಲ್ಲರೂ ಸೇರಿ ಕಲಬುರಗಿಯಲ್ಲಿ ಇಂತಹ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಾವು ನಡೆಸ್ತಿದ್ದೇವೆ. ಆದ್ದರಿಂದ ಪ್ರಿಯರೇ, ನಮ್ಮ ವಿನಂತಿ, ನಾವು ಏನು ಹೇಳ್ತಾ ಇದ್ದೇವೋ ಅದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗದೇ ಇರಲಿ ಹಾಗೂ ಇಂಥ ಅಶಾಂತಿಯ ವಾತಾವರಣ ನಮ್ಮ ರಾಷ್ಟ್ರದಲ್ಲಿ ಆಗದೇ ಇರಲಿ ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರನೇ ಈ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಸಹಕರಿಸಿದ ನಿಮಗೆಲ್ಲರಿಗೂ ಕೂಡ, ವಿಶೇಷವಾಗಿ ಮಾಧ್ಯಮ ವರ್ಗದವರಿಗೆ, ಮಾಧ್ಯಮ ಪ್ರತಿನಿಧಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಈ ಸಮಯದಲ್ಲಿ ನನ್ನ ಹೆಸರು ಫಾದರ್ ಸಂತೋಷ್ ಡಯಸ್, ಸೆಂಟ್ ಮೇರಿಸ್ ಚರ್ಚಿನ ಪ್ರಧಾನ ಗುರುಗಳು ನಾನು.